Hi, welcome my class. This is 5th standard mathematics. Today we will learn about the unit 5 fractions. Okay, so fractions is the major role in the mathematics. We are used in the daily life. For example, in we purchase the grocery shop items, we will purchase the half kg sugar and half kg rice, so all fractions terms used in the our daily life. Okay, so vidyarthigale ee binarasi annodu ನಮ್ಮ ದೈನಂದಿನ ಬದುಕಿನಲ್ಲಿ ಭಾಳಷ್ಟು ಪ್ರಾಮುಖ್ಯತೆಯನ್ನು ಪಡೆದುಕೊಂಡಿರ್ತಕ್ಕಂಥ ಅಂಶವಾಗಿದ್ದು, ಇವು ಗಣಿತದಲ್ಲಿ ಒಂದು ಅದ್ವಿತೀಯವಾಗಿರ್ತಕ್ಕಂಥ ಒಂದು ಕಾರ್ಯವನ್ನು ಈ ಭಿನ್ನರಾಶಿ ಸಂಖ್ಯೆಗಳು ನಿಭಾಯಿಸುತ್ತವೆ. ಸೊ ಆದ್ದರಿಂದ ಇವತ್ತಿನ ಒಂದು ಅವಧಿಯಲ್ಲಿ ನಾವು ಈ ಭಿನ್ನರಾಶಿಗಳ ಬಗ್ಗೆ ಒಟ್ಟು ಕ್ಲಿಯರಾಗಿ ಅರ್ಥ ಮಾಡ್ಕೊಳ್ಳೋಣ. ಅವುಗಳ ಡೆಫಿನಿಷನನ್ನು ಮತ್ತು ಅವುಗಳ ಟರ್ಮ್ಸನ್ನು, ಸೊ ಅವುಗಳ ಒಂದು ಕೈಂಡ್ಸ್ಗಳನ್ನು ಈ ಒಂದು ತರಗತಿಯಲ್ಲಿ ನಾವು ತಿಳಿದುಕೊಳ್ಳೋಣ. ಸೊ ಫಸ್ಟ್ ವೈ ಅಂಡರ್ಸ್ಟ್ಯಾಂಡ್ ದಿ ಡೆಫಿನಿಷನ್ಸ್ ಆಫ್ ದಿ ಫ್ರ್ಯಾಕ್ಷನ್ಸ್. ಸೊ ದ ಫ್ರ್ಯಾಕ್ಷನ್ಸ್ ಈಸ್ ದಿ ಪಾರ್ಟ್ ಆಫ್ ಎ ಹೋಲ್. ವಾಟ್ ಈಸ್ ಫ್ರ್ಯಾಕ್ಷನ್ಸ್? ಫ್ರ್ಯಾಕ್ಷನ್ಸ್ ಈಸ್ ದಿ ಪಾರ್ಟ್ ಆಫ್ ಹೋಲ್. ಯು ಯೂಸ್ ದ ಫ್ರ್ಯಾಕ್ಷನ್ಸ್. The fractions have in two terms. The fractions terms are numerator and denominator. Okay. So the number of equal parts into which the whole is divided forms the denominator. The number of equal parts selected or shaded forms the numerator. So these are the main points of the fractions. So all of you note this. Okay, so dear students, so this one read the 1/2. So 1 is called the numerator. 1 is called the numerator and 2 is called the denominator. This one the denominator. Okay, so here is read the this number is 1/2. 1 is the indicate the numerator and 2 is the indicate the denominator. So two terms and denominator and numerator and denominator equal the, so 1 divided the 1 line or subtract the 1 line. And this one read the 2/5. So this fractions 2 is called the numerator and 5 is called the denominator. Okay, 5 is called the denominator and this line is the separated the both two terms. So above term called the numerator and below term called the denominator. Understand? So this one will be 2/5. This fractions are the 2/5. This fraction called the 1/2. So understand? So we clearly understand the
draw these some pictures of the fractions. So this one is the circle, the whole circle. I separated the or I draw the one line inside the circle. So this circle have the two parts. ಈ ಒಂದು ವೃತ್ತ ಇದೊಂದು ಪೂರ್ಣ ವೃತ್ತವಾಗಿತ್ತು. ಈ ಪೂರ್ಣ ವೃತ್ತಕ್ಕೆ ನಾ ಏನು ಮಾಡಿದಪ್ಪ ಅಂದ್ರೆ ಒಂದು ಮಧ್ಯಭಾಗದಲ್ಲಿ ಒಂದು ಗೆರೆ ಎಳೆದಾಗ ಆ ಗೆರೆ ಎಳೆದಾಗ ಆ ಒಂದು ಪೂರ್ಣ ವೃತ್ತದಲ್ಲಿ ಎರಡು ಭಾಗಗಳಾಗ್ತವೆ. ಸೊ ದಿಸ್ ಇಸ್ ಒನ್ ಪಾರ್ಟ್, ದಿಸ್ ಇಸ್ ದಿ ಸೆಕೆಂಡ್ ಪಾರ್ಟ್. ಓಕೆ, ಸೊ ಇದನ್ನು ನಾವು ರೈಟ್ ಇನ್ ದಿ ಫ್ರ್ಯಾಕ್ಷನ್ಸ್, ಇದನ್ನು ಫ್ರ್ಯಾಕ್ಷನ್ಸ್ ರೂಪದಲ್ಲಿ ಬರೆದಾಗ ನಾವೇನು ಬರ್ತೀವಪ್ಪ ಅಂದ್ರೆ ಸೊ 1/2, ಬಿಕಾಸ್ 1 is the whole. ಈ 1 ಅನ್ನೋದು ಏನು ತೋರಿಸುತ್ತಪ್ಪ ಅಂದ್ರೆ ಓಲ್ ಪಾರ್ಟ್. ಓಲ್ ಪಾರ್ಟ್ ಅಂದ್ರೆ ಓಲ್ ಅಂದ್ರೆ 1 ಅನ್ನೋದು ಏನು ಓಲ್ ಪಾರ್ಟ್ ತೋರಿಸುತ್ತ. ಇಲ್ಲಿ 2 ಅನ್ನೋದ್ರೆ ಇಲ್ಲಿ ನಾವು ಎಷ್ಟು ಪಾರ್ಟ್ ಅನ್ನ ಮಾಡ್ಕೊಂಡಿವಿ. ಸೊ ಎಟ್ ಪಾರ್ಟ್ ಅಂದ್ರೆ ಸೈಡಿಂಗ್ ನೋಡ್ಕೊಂಡೆ. ಸೊ ಈ ಒಂದು ಪಾರ್ಟ್ ಅಲ್ಲಿ ನಾವು ಏನು ಮಾಡ್ಕೊಂಡಪ್ಪ ಅಂದ್ರೆ ಸೇವ್ ಮಾಡ್ಕೊಂಡಾಗ ಸೊ ಇಲ್ಲಿ ಈ ಡಿನಾಮ ನಂಬರಿಟಿ ತೋರಿಸುತ್ತಪ್ಪ ಅಂದ್ರೆ ಸೆಲೆಕ್ಟೆಡ್ ಪಾರ್ಟ್ ಅಂದ್ರೆ ಈ ಒಂದು ವೃತ್ತದಲ್ಲಿ ನಾ ಎಷ್ಟು ಭಾಗವನ್ನು ಆಯ್ಕೆ ಮಾಡ್ಕೊಂಡಿನಿ ಅಂತ ಸೇಡ್ ಮಾಡ್ಕೊಂಡಿನಿ. ನಾವು ಸೇಡಿಂಗ್ ಪಾರ್ಟ್ ಅನ್ನ ಯಾವ ತೋರಿಸ್ತಪ್ಪ ಅಂದ್ರೆ ನ್ಯೂಮರೇಟರ್ ತೋರಿಸುತ್ತ. ಇನ್ನ ಟೋಟಲ್ ಪಾರ್ಟ್ಸ್ ಎಷ್ಟು ಪಾರ್ಟ್ ಆಗ್ಯಾವ ಅದರಲ್ಲಿ ಅನ್ನೋದನ್ನ ಯಾವ ತೋರಿಸುತ್ತಪ್ಪ ಅಂದ್ರೆ ಡಿನಾಮಿನೇಟರ್ ತೋರಿಸುತ್ತ. ಸೊ ಇದನ್ನ ನಾವು ಫ್ರ್ಯಾಕ್ಷನ್ಸ್ ಅನ್ನ ಸಿಂಪಲ್ ಆಗಿ ಫ್ರ್ಯಾಕ್ಷನ್ಸ್ ಈಸ್ ಈಕ್ವಲ್ ಪಾರ್ಟ್ ಡಿವೈಡೆಡ್ ಬೈ ಓವರ್ ಅಂತ ಬರೀಬಹುದು. ಪಾರ್ಟ್ ಅಂತ ನಾವು ಈ ಒಂದು ಪಾರ್ಟ್ ಅನ್ನೋ ಒಂದು ಟರ್ಮ್ ಅನ್ನು ಯಾವಾಗ ಸೂಚಿಸುತ್ತಪ್ಪ ಅಂದ್ರೆ ನ್ಯೂಮಿನೇಟರ್ ಸೂಚಿಸಿದ್ರೆ, ಓವರ್ ಅನ್ನೋ ಟರ್ಮ್ ಅನ್ನು ಯಾವಾಗ ಸೂಚಿಸುತ್ತಪ್ಪ ಅಂದ್ರೆ ಡಿನಾಮಿನೇಟರ್ ಅಂದ್ರೆ ಈ ಒಂದು ವೃತ್ತದಲ್ಲಿ ನಾವು ಎಷ್ಟು ಭಾಗಕ್ಕೆ ನಾವು ಸೇಡ್ ಮಾಡೀವಿ ಆ ಸೇಡೆಡ್ ಪಾರ್ಟ್ ಅನ್ನು ಯಾವಾಗ ಸೂಚಿಸುತ್ತಪ್ಪ ಅಂದ್ರೆ ಈ ಅಂಶ ಸೂಚಿಸುತ್ತ. ಈ ಒಂದು ಈ ವೃತ್ತದಲ್ಲಿ ಎಷ್ಟು ಪಾರ್ಟ್ಗಳಾದವು ಅನ್ನೋದನ್ನು ಯಾವುದು ಸೂಚಿಸುತ್ತಪ್ಪ ಅಂದ್ರೆ ಈ ಛೇದ ಸೂಚಿಸುತ್ತ. ಅಂಡರ್ಸ್ಟ್ಯಾಂಡ್? ಸೊ ನೆಕ್ಸ್ಟ್ ಲುಕ್ ದಿ ನೆಕ್ಸ್ಟ್ ಪಿಕ್ಚರ್. ಸೊ ದಿಸ್ ಒನ್ ದಿ ಬಾಕ್ಸ್. I draw the four lines in this box and I shaded the some parts in this picture. Okay, ee ondu aakruthiyalli nanu kelavondishtu em madappandra box galige shade madidene. So idanna binarasi roopadalli baradaga right as the given ಪಿಕ್ಚರ್ ಇನ್ ದಿ ಫ್ರ್ಯಾಕ್ಷನ್ಸ್ ಫಾರ್ಮ್. ಈ ಫ್ರ್ಯಾಕ್ಷನ್ಸ್ ಫಾರ್ಮ್ ಅನ್ನು ಬರಿ ಅಂತ ಹೇಳಿದಾಗ ಸೊ ಇಲ್ಲಿ ಈ ಒಂದು ಪಿಕ್ಚರ್ನಲ್ಲಿ ಟೋಟಲ್ ಪಾರ್ಟ್ಸ್ ಎಷ್ಟಿದ್ದಾವೆ ಮಲ್ಲಿ ನೋಡ್ಕೋಬೇಕು. ಆದರೆ ಸೇಡೆಡ್ ಪಾರ್ಟ್ ಎಷ್ಟಿದ್ದಾವೆ ಅನ್ನೋದನ್ನು ನೀವು ಗಮನಿಸ್ಬೋದು. ಮಲ್ಲಿ ಸೇಡೆಡ್ ಪಾರ್ಟ್ಸ್ ಅರ ನೀವು ಹೇ ಮಾಡೋ ಕೌಂಟ್ ಮಾಡ್ಬೋದು ಅಥವಾ ಟೋಟಲ್ ಪಾರ್ಟ್ಸ್ ಅರ ಕೌಂಟ್ ಮಾಡ್ಬೋದು. ಸೊ ಇಲ್ಲಿ ಸೇಡೆಡ್ ಪಾರ್ಟ್ಸ್ ನೋಡಿದಾಗ 1, 2 ಪಾರ್ಟ್ಸ್ ಏನಪ್ಪ ಸೇಡೆಡ್ ಪಾರ್ಟ್ ಇದೆ. ಸೇಡೆಡ್ ಪಾರ್ಟ್ಸ್ ಆರ್ ಟು ದಿಸ್ ಒನ್ ರೈಟ್ ದಿ ನ್ಯೂಮರೇಟರ್ ಪ್ಲೇಸ್. ಶೇಡೆಡ್ ಪಾರ್ಟ್ಸ್ ಎಷ್ಟಿದ್ದಾವೆ ಅದನ್ನು ನ್ಯೂಮರೇಟರ್ ಪ್ಲೇಸಲ್ಲಿ ಬರೀಬೇಕು. ಇನ್ನು ಟೋಟಲ್ 8 ಪಾರ್ಟ್ಸ್ ಇದ್ದಾವೆ. 1, 2, 3, 4, 5. ಸೊ ಒಟ್ಟು 5 ಏನಾಗುವ ಅಂದ್ರೆ ಬಾಕ್ಸ್ಗಳು ಈ ಒಂದು ಆಕೃತಿಯಲ್ಲಿದೆ. ಒಟ್ಟು 5 ಭಾಗಗಳಿದೆ. 1, 2, 3, 4, 5 ಟೋಟಲ್ ಪಾರ್ಟ್ಸ್ ಇದೆ. 5 ಪಾರ್ಟ್ಸ್ ಇದೆ, ಅದರಲ್ಲಿ ಶೇಡಿಂಗ್ ಪಾರ್ಟ್ಸ್ ಎಷ್ಟಿದೆ 2 ಇದೆ. ಸೊ ದಿಸ್ ಒನ್ ರೈಟ್ ದಿ ದಿಸ್ ಪಿಕ್ಚರ್ ಇನ್ ದಿ ಫ್ರ್ಯಾಕ್ಷನ್ಸ್ ಫಾರ್ಮ್. ಈ ಚಿತ್ರವನ್ನು ನಾವು ಭಿನ್ನರಾಶಿ ರೂಪದಲ್ಲಿ ಬರೆದಾಗ ಏನಾಗುತ್ತಪ್ಪ ಅಂದ್ರೆ 2/5 ಆಗುತ್ತೆ. ಅಂಡರ್ಸ್ಟ್ಯಾಂಡ್? ಸೊ ಲುಕ್ ದಿ ನೆಕ್ಸ್ಟ್ ಪಿಕ್ಚರ್. ದಟ್ ಪಿಕ್ಚರ್ ರೈಟ್ ಇನ್ ದಿ ಫ್ರ್ಯಾಕ್ಷನ್ಸ್ ಆರ್ಡರ್. ಓಕೆ, ಸೊ ಈ ಒಂದು ಚಿತ್ರವನ್ನು ಗಮನಿಸಿ ಮಕ್ಕಳೇ. ಈ ಒಂದು ಚಿತ್ರದಲ್ಲಿ
So shaded part at the Agra, not shaded parts yesterday anyway. In the Agra then Brade fractions for plenty by Beko. Understand? Okay, look at this given picture carefully. These pictures are right in the fractions form. ಈ ಒಂದು ಆಕೃತಿಯನ್ನು ಗಮನಿಸಿ, ಈ ಆಕೃತಿಯನ್ನ ಏನು ಮಾಡಬೇಕಪ್ಪ ಅಂದ್ರೆ ಭಿನ್ನರಾಶಿ ಸಂಖ್ಯೆ ರೂಪದಲ್ಲಿ ಬರೀಬೇಕು. ಸೊ ಫಸ್ಟ್ ಶೇಡಿಂಗ್ ಪಾರ್ಟ್, ಈ ಒಂದು ಆಕೃತಿಯನ್ನ ಒಂದು ಕೀನ್ ಆಗಿ ಅಬ್ಸರ್ವ್ ಮಾಡಿದಾಗ, ಸೊ ಶೇಡೆಡ್ ಪಾರ್ಟ್ಸ್ ಎಷ್ಟಿದೆ? ಶೇಡೆಡ್ ಪಾರ್ಟ್ಸ್ ಆರ್ 1, 2, and 3. 3 ಶೇಡೆಡ್ ಪಾರ್ಟ್ಸ್ ಇವೆ. ಸೊ ಶೇಡೆಡ್ ಪಾರ್ಟ್ಸ್ ಅನ್ನು ನಾವು ಯಾವ ಒಂದು ಪ್ಲೇಸ್ ಅಲ್ಲಿ ಇರ್ತೀವಿ? ಸೊ ನಮಗೆ ಎಂಟೈರ್ ಪ್ಲೇಸ್ ಅಲ್ಲಿ ಶೇಡೆಡ್ ಪಾರ್ಟ್ಸ್ ಇದೆ, 3 ಇದೆ, ಎಂಡ್ ಟೋಟಲ್ ಪಾರ್ಟ್ಸ್ ಇದೆ 1, 2, 3, 4, 5, 6. ಓಕೆ, 6 ಪಾರ್ಟ್ಸ್ ಇದೆ. ಸೊ ಇದನ್ನು ನಾವು ಟೋಟಲ್ ಪಾರ್ಟ್ಸ್ ಅನ್ನು ಯಾವ ಪ್ಲೇಸ್ ನಲ್ಲಿ ಬರ್ತೀವಿ? ಡಿನಾಮಿನೇಟರ್ ಪ್ಲೇಸ್ ಅಲ್ಲಿ ಬರೀತೀವಿ. ಅಂಡರ್ಸ್ಟ್ಯಾಂಡ್? ಸೊ ಇದನ್ನ ಮತ್ತೆ ನಾವು ಅಂಗಡಿ ಸಿಂಪ್ಲೆಸ್ಟ್ ಫಾರ್ಮ್ ಅಲ್ಲಿ ಬರೀಬಹುದು. ಅಂದ್ರೆ 3/6 ಇದು ಸಿಂಪ್ಲೆಸ್ಟ್ ಫಾರ್ಮ್ ಅಂದ್ರೆ ಇದನ್ನ ಕ್ಯಾನ್ಸಲ್ ಮಾಡ್ಕೋಬಹುದು. 3 1 3 and 3 2 6. ಸೊ ದಿಸ್ ಒನ್ ರೈಟ್ ದಿ ಸಿಂಪ್ಲೆಸ್ಟ್ ಫಾರ್ಮ್ ಆಫ್ ದಿ 1/2. 1/2 ಅಂತ ಬರೀಬಹುದು, ಅಥವಾ ಇಲ್ಲಿ 3/6 ಅಂತಾನು ಬರೆದ್ರು ಅದೇನಾಗುತ್ತಪ್ಪ ಅಂದ್ರೆ ತೊಂದರೆ ಏನಿಲ್ಲ. ಅಂಡರ್ಸ್ಟ್ಯಾಂಡ್? Look this rectangle. Okay, and this rectangle write the fractions for how many boxes are shaded? Yeah, how many boxes are not shaded? So write the picture in a fractions form. Understand? So ಈ ಒಂದು ಚಿತ್ರವನ್ನು ನಾವು ನೋಡಿ, ಈ ಚಿತ್ರವನ್ನು ನಾವೇನು ಮಾಡಬೇಕಪ್ಪ ಅಂದ್ರೆ ಭಿನ್ನರಾಶಿ ಸಂಖ್ಯೆ ರೂಪದಲ್ಲಿ ಬರಿಬೇಕಾಗಿದೆ. ಸೊ ಲುಕ್ ಅಟ್ ದಿ ಪಿಕ್ಚರ್ ಕೇರ್ಫುಲಿ. ಫಸ್ಟ್ ನಾವು ಸೇಡೆಡ್ ಪಾರ್ಟ್, ಈ ಒಂದು ಕೊಟ್ಟಿರ್ತಕ್ಕಂಥ ಪಿಕ್ಚರ್ನಲ್ಲಿ ಶೇಡೆಡ್ ಪಾರ್ಟ್ ಹೇಳ್ತೀವಿ, ಟೋಟಲ್ ಎಷ್ಟು ಪಾರ್ಟ್ ಶೇಡೆಡ್ ಮಾಡಿದ್ದಾರೆ, ಆ ಶೇಡೆಡ್ ಪಾರ್ಟ್ಗಳನ್ನ ನೋಡ್ಕೋಬೇಕು. ಶೇಡೆಡ್ ಪಾರ್ಟ್ಗಳನ್ನು ನೋಡಿದೆ ನಂತರ ಒಳ್ಳೆ ಆಫ್ಟರ್ ಹೌ ಮೆನಿ ಟೋಟಲ್ ಪಾರ್ಟ್ಸ್ ದಿ ಇನ್ ಗಿವನ್ ಪಿಕ್ಚರ್. ಈಗ ಶೇಡೆಡ್ ಪಾರ್ಟ್ಸ್ಗಳು ನೋಡಿದಾಗ ಶೇಡೆಡ್ ಪಾರ್ಟ್ 1, 2, 3, 4, 5, 6. ಹೌ ಮೆನಿ ಪಾರ್ಟ್ಸ್ ಆರ್ ಶೇಡೆಡ್ ಗಿವನ್ ಪಿಕ್ಚರ್? ದೇರ್ ಆರ್ 6 ಪಾರ್ಟ್ಸ್ ಇನ್ ದಿ ಶೇಡೆಡ್ ಇನ್ ದಿ ಗಿವನ್ ಪಿಕ್ಚರ್. ಈ ಒಂದು ಕೊಟ್ಟಿರುವ ಆಕೃತಿಯಲ್ಲಿ ಒಟ್ಟು ಎಷ್ಟು ಭಾಗ ಶೇಡ್ ಮಾಡಲಾಗಿದೆ? ಆ 6 ಭಾಗಗಳನ್ನ ಶೇಡ್ ಮಾಡಲಾಗಿದೆ. ಓಕೆ, ಸೊ ಶೇಡೆಡ್ ಪಾರ್ಟ್ಸ್ಗಳನ್ನ ರೈಟ್ ಇನ್ ದಿ ನ್ಯೂಮರೇಟರ್ ಪ್ಲೇಸ್. ಓಕೆ, ಇನ್ನು ಕೌಂಟ್ ದಿ ಹೌ ಮೆನಿ ಪಾರ್ಟ್ಸ್ ಹ್ಯಾವ್ ದಿ ಗಿವನ್ ಪಿಕ್ಚರ್. ಆನಂತರ ಈ ಒಂದು ಆಕೃತಿ ಒಟ್ಟು ಎಷ್ಟು ಪಾರ್ಟ್ಗಳನ್ನು ಹೊಂದಿದೆ ಅನ್ನೋದನ್ನು ಇಲ್ಲಿ ಕೌಂಟ್ ಮಾಡಬೇಕು. ಕೌಂಟ್ ಮಾಡಿದಾಗ ಟೋಟಲ್ ಪಾರ್ಟ್ಸ್ ಅಂತ 1, 2, 3, 4, 5, 6, 7, 8, 9, 10, 11, 12, 13, 14. ಟೋಟಲ್ ಪಾರ್ಟ್ಸ್ ಎಷ್ಟಾಗ್ತವೆ? 14 ಪಾರ್ಟ್ಸ್. ಸೊ ಟೋಟಲ್ ಪಾರ್ಟ್ಸ್ ವಿ ರೈಟ್ ದಿ ಡಿನಾಮಿನೇಟರ್ ಪ್ಲೇಸ್. ಓಕೆ, ಆ್ಯಂಡ್ ಶೇಡೆಡ್ ಪಾರ್ಟ್ಸ್ ವಿ ರೈಟ್ ದಿ ನ್ಯೂಮರೇಟರ್ ಪ್ಲೇಸ್. ಸೊ ಇನ್ ಸಿಂಪ್ಲೆಸ್ಟ್ ಫಾರ್ಮಲ್ಲಿ ಬರೀಬಹುದು. ಸಿಂಪ್ಲೆಸ್ಟ್ ಫಾರ್ಮಲ್ಲಿ ಬರೆದಾಗ 2 3 6 and 2 3 7 ಇವು ಕ್ಯಾನ್ಸಲ್ ಆಗುತ್ತೆ. ಸಿಂಪ್ಲೆಸ್ಟ್ ಫಾರ್ಮಲ್ಲಿ ಬರೆದಾಗ ಏನಾಗುತ್ತೆ? 3/7 ಆಗುತ್ತೆ. ಈ
ಅಂತಾನು ಬರೀಬಹುದು ಅರ್ಥ ಆಯ್ತಾ ಲೋಕ್ತೀನಿ ನೆಕ್ಸ್ಟ್ ಎಕ್ಸಾಂಪಲ್ ಸೊ ಈಗ ನಾವೇನನ್ನ ತಿಳ್ಕೊಳ್ತಾ ಇದ್ದೀವಿ ಅಂದ್ರೆ ಚಿತ್ರಗಳನ್ನು ಕೊಟ್ಟಿರುವ ಆಕೃತಿಗಳನ್ನು ಯಾವ ತರ ನಾವು ಈ ಒಂದು ಭಿನ್ನರಾಶಿ ರೂಪದಲ್ಲಿ ಬರೀಬಹುದು ಅನ್ನೋದನ್ನ ಚರ್ಚೆ ಮಾಡ್ತಾ ಇದ್ದೇನೆ ಸೊ ಲುಕ್ ದಿಸ್ ಕಂಪ್ಲೀಟ್ ಸರ್ಕಲ್ ಓಕೆ ಈ ಒಂದು ಪೂರ್ಣ ವೃತ್ತವನ್ನು ಗಮನಿಸಿ ಈ ಪೂರ್ಣ ವೃತ್ತದಲ್ಲಿ ನಾವು ಡ್ರಾ ದಿ ಸಮ್ ಲೈನ್ಸ್ ಇನ್ ದಿ ಗಿವನ್ ಸರ್ಕಲ್ ಓಕೆ ದಿಸ್ ಐ ಐ ಡ್ರಾ ದಿ ಗಿವನ್ ದಿಸ್ ಸರ್ಕಲ್ ಆ್ಯಂಡ್ ಐ ಸೆಡೆಡ್ ದಿ ಸಮ್ ಬಾಕ್ಸಸ್ ಇನ್ ದಿ ಗಿವನ್ ಸರ್ಕಲ್ ಓಕೆ ಈ ಒಂದು ವೃತ್ತವನ್ನು ಗಮನಿಸಿ ಈ ವೃತ್ತದ ಒಂದು ಕೆಲವು ಭಾಗಕ್ಕೆ ನಾವು ಏನು ಮಾಡ್ತೀನಿ ಅಂದ್ರೆ ಸೇವ್ ಮಾಡ್ತೀನಿ ಇದರ ಸೇವ್ ಮಾಡಿದ ನಂತರ ಈ ಒಂದು ವೃತ್ತವನ್ನು ನೀವು ಭಿನ್ನರಾಶಿ ಸಂಖ್ಯೆ ರೂಪದಲ್ಲಿ ಬರೆದಾಗ ಸೊ ಅದರ ಬೆಲೆ ಯಾವ ಥರ ಆಗುತ್ತೆ ಅನ್ನೋದನ್ನು ನೀವು ಬರೆಯಿರಿಪ್ಪಾ ಗಮನಿಸಿ ಓಕೆ ಸೊ ಈ ಥರ ಸೇವ್ ಮಾಡ್ತೀನಿ ಅಲ್ಲ ಈಗ ಸೇವ್ ಮಾಡಿದಾಗ ಸೊ ಸೆಡೆಡ್ ಅಂತ ನೋಡಿ ಕ್ಲೀನ್ ಆಬ್ಜೆಕ್ಟ್ ದಿ ಗಿವನ್ ಸರ್ಕಲ್ ಆ್ಯಂಡ್ ರೈಟ್ ಆಸ್ ದಿ ಗಿವನ್ ಸರ್ಕಲ್ ಇನ್ ದಿ ಫ್ರ್ಯಾಕ್ಷನ್ ಟರ್ಮ್ ಈ ಫ್ರ್ಯಾಕ್ಷನ್ ಟರ್ಮ್ಸ್ ಅಲ್ಲಿ ನಾವು ಬರೆದಾಗ ಸೊ ಫಸ್ಟ್ ಆಬ್ಜೆಕ್ಟ್ ದಿ ಹೌ ಮೆನಿ ಪಾರ್ಟ್ಸ್ ಸೆಡೆಡ್ ದಿ ಗಿವನ್ ಸರ್ಕಲ್ ಈ ಒಂದು ಕೊಟ್ಟಿರ್ತಕ್ಕಂಥ ವೃತ್ತದಲ್ಲಿ ಎಷ್ಟು ವೃತ್ತದ ಈ ಒಂದು ಭಾಗಕ್ಕೆ ಒಂದು ಸೇಡ್ ಮಾಡಲಾಗಿದೆ ಅನ್ನೋದನ್ನು ಬಣ್ಣ ಹಚ್ಚಲಾಗಿದೆ ಎಂಬುದನ್ನು ಗುರುತಿಸಿ ಅದು ವೃದ್ಧಿ ಅದನ್ನು ಏನು ಮಾಡಬೇಕು ಅಂತಂದ್ರೆ ಅಂಶ ಜಾಗದಲ್ಲಿ ಬರಿಬೇಕು ಓಕೆ ಈ ಅಂಶ ಜಾಗದಲ್ಲಿ ಬರೆದಾಗ ಸೊ ಸೆಡೆಡ್ ಪಾರ್ಟ್ಸ್ ಒನ್ ಟೂ ತ್ರೀ ಫೋರ್ ಫೈವ್ ಸಿಕ್ಸ್ ಸೆವೆನ್ ಹೌ ಮೆನಿ ಪಾರ್ಟ್ಸ್ ಆರ್ ಸೆಡೆಡ್ ಸೆವೆನ್ ಪಾರ್ಟ್ಸ್ ಆರ್ ಸೆಡೆಡ್ ಗಿವನ್ ಪಿಕ್ಚರ್ ಓಕೆ ಎಂಡ್ ಟೋಟಲ್ ಹೌ ಮೆನಿ ಪಾರ್ಟ್ಸ್ ಹ್ಯಾವ್ ದಿ ಗಿವನ್ ಸರ್ಕಲ್ ಟೋಟಲ್ ಪಾರ್ಟ್ಸ್ ಆರ್ ಒನ್ ಟೂ ತ್ರೀ ಫೋರ್ ಫೈವ್ ಸಿಕ್ಸ್ ಸೆವೆನ್ ಏಟ್ ನೈನ್ ಟೆನ್ ಎಲೆವೆನ್ ಆ್ಯಂಡ್ ಟ್ವೆಲ್ವ್ ಟೋಟಲ್ ಪಾರ್ಟ್ಸ್ ಆರ್ ದಿ ಟೋಲ್ ಪಾರ್ಟ್ಸ್ ಹ್ಯಾವ್ ದಿ ಗಿವನ್ ಸರ್ಕಲ್ ಓಕೆ ಇಷ್ಟ ಈ ಥರ ಕೊಟ್ಟಿರ್ತಕ್ಕಂಥ ಆಕೃತಿಗಳನ್ನ ನಾವು ಏನು ಮಾಡ್ಬೋದಪ್ಪ ಅಂದ್ರೆ ಭಿನ್ನರಾಶಿ ರೂಪದಲ್ಲಿ ಬರೀಬೋದು ಗೊತ್ತಾಯ್ತಲ್ವಾ ಸೊ ನೆಕ್ಸ್ಟ್ ರೈಟ್ ಇನ್ ದಿ ರೈಟ್ ಇನ್ ದಿ ಫ್ರ್ಯಾಕ್ಷನ್ಸ್ ಇನ್ ವರ್ಡ್ ಸೊ ಈ ಥರ ಕೇಳ್ತಾರೆ ಈ ಒಂದು ಫ್ರ್ಯಾಕ್ಷನ್ಸ್ಗಳನ್ನ ವರ್ಡ್ಸ್ನಲ್ಲಿ ಬರೆಯಿರಿ ಓಕೆ ಈ ವರ್ಡ್ಸ್ನಲ್ಲಿ ಬರೀ ಅಂತ ಹೇಳಿದಾಗ ನಾವು ಯಾವ ಥರ ಈ ಒಂದು ಫ್ರ್ಯಾಕ್ಷನ್ಸ್ಗಳನ್ನ ವರ್ಡ್ಸ್ನಲ್ಲಿ ಬರೀಬೇಕು ಅನ್ನೋದನ್ನು ತಿಳ್ಕೊಳ್ಳೋಣ ಸೊ ಫಸ್ಟ್ ಫ್ರ್ಯಾಕ್ಷನ್ಸ್ ಟೂ ಬೈ ಫೈವ್ ಅಂತ ಇದೆ ಟೂ ಬೈ ಫೈವ್ ಅಂತ ಬರೆದಾಗ ಟೂ ಬೈ ಫೈವ್ ಅಂತ ಬರೆದಾಗ ಅದೇನಾಗುತ್ತಂದ್ರೆ ಫ್ರ್ಯಾಕ್ಷನ್ಸ್ ಅದನ್ನು ನಾವು ನೋಡೋಣ ಇನ್ನು ವರ್ಡ್ಸ್ ರೂಪದಲ್ಲಿ ಬರೆದಾಗ ಇದನ್ನು ಯಾವ ಥರ ಬರುತ್ತಪ್ಪ ಟೂ ಸ್ಲ್ಯಾಶ್ ಫಿಫ್ತ್ ಅಂತಲೂ ಬರೀಬೋದು ಓಕೆ ಟೂ ಫಿಫ್ತ್ ಅಂತ ಓದ್ತೀವಿ ನಾವು ಅಥವಾ ಅಕ್ಷರವಾಗಿ ವರ್ಡ್ಸ್ ರೂಪದಲ್ಲಿ ಟೂ ಫಿಫ್ತ್ ಅಂತ ಬರಿತೀವಿ ಓದಬೇಕಾದ್ರೆ ಟೂ ಬೈ ಫೈವ್ ಅಂತ ಬರಿತೀವಿ ಇದನ್ನು ಈ ಥರನೂ ಬರಿಬೋದು ಟೂ ಬೈ ಫೈವ್ ಅಂತಲೂ ಬರಿಬೋದು ಓಕೆ ಲುಕ್ ದಿ ಸೆಕೆಂಡ್ ಎಕ್ಸಾಂಪಲ್ ಸೊ ತ್ರೀ ಬೈ ಫೋರ್ ಇದನ್ನು ನಾವು ವರ್ಡ್ಸ್ ರೂಪದಲ್ಲಿ ಬರೆದಾಗ ತ್ರೀ
Fourth. Go. Three fourth and turn over. Very good. Okay. Three fourth. Understand? Okay, second one. Five by ten. You know what's up with the other? Five slash tenth. Okay. Five slash tenth and then very good. Five slash tenth. Understand? And you know the example order? Four by five way in the words of the Yukata, four less fifth. Okay, four slash fifth on the very good. So, either now binarasi terms, Rana, e binarasi. ಸಂಖ್ಯೆಗಳನ್ನು ನಾವು ವರ್ಡ್ಸ್ನಲ್ಲಿ ಬರೀಬೋದು. ಮತ್ತು ಅಥವಾ ಭಿನ್ನರಾಶಿ ಸಂಖ್ಯೆಗಳ ವರ್ಡ್ಸ್ನಲ್ಲಿ ಯಾವ ಥರ ಬರೆಯೋದು, ಆ ಥರ ಆ ಫಿಗರ್ಸ್ ಕೊಟ್ಟಾಗ ಆ ಫಿಗರ್ಸ್ಗಳನ್ನು ಯಾವ ಥರ ನಾವು ಭಿನ್ನರಾಶಿ ರೂಪದಲ್ಲಿ ಬರೀಬೋದು ಅನ್ನೋದು ಅರ್ಥ ಆಯಿತಾ? ಸೊ ಓಕೆ, ಸೊ ಇವತ್ತಿಗೆ ಈ ಒಂದು ಕ್ಲಾಸಿಗೆ ಈ ಒಂದು ಕ್ಲಾಸ್ನಲ್ಲಿ ನಾವು ಭಿನ್ನರಾಶಿ ಡೆಫಿನಿಷನ್ಸ್ ತಿಳ್ಕೊಂಡ್ವಿ. ಆ್ಯಂಡ್ ಭಿನ್ನರಾಶಿ ಟರ್ಮ್ಸ್ಗಳು ಯಾವ್ಯಾವ ಮೇಜರ್ ಟರ್ಮ್ಸ್ ಅಂದ್ರೆ, ಫಸ್ಟ್ ಆಫ್ ಡಿನಾಮಿನೇಟರ್ ಆ್ಯಂಡ್ ನ್ಯೂಮರೇಟರ್. ನ್ಯೂಮರೇಟರ್ ಆ್ಯಂಡ್ ಡಿನಾಮಿನೇಟರ್, ಆ ನ್ಯೂಮರೇಟರ್ ಮತ್ತು ಡಿನಾಮಿನೇಟರ್ನ ಸಪ್ರೇಟ್ ಯಾವ ಮಾಡುತ್ತಪ್ಪ ಅನ್ನೋ ಒಂದು ಲೈನ್ ಸಪ್ರೇಟ್ ಮಾಡುತ್ತೆ ಅನ್ನೋದನ್ನು ಕಲಿತ್ಕೊಂಡ್ವಿ. ಅದಾದ ನಂತರ ಸೊ ಈ ಒಂದು ಫಿಗರ್ಗಳ ಮೂಲಕ ಆ ಕೊಟ್ಟಿರುವ ಫಿಗರ್ಗಳನ್ನು ಪಿಕ್ಚರನ್ನು ನಾವು ಯಾವ ಥರ ಭಿನ್ನರಾಶಿ ಸಂಖ್ಯೆ ಮೂಲಕ ಅಂತ ಬರೀಬೋದು. ಚಿತ್ರಗಳನ್ನ ಅಥವಾ ಕೊಟ್ಟು ಆ ಚಿತ್ರಗಳಲ್ಲಿ ಸೀಡೆಡ್ ಪಾರ್ಟ್ ಎಷ್ಟಿದೆ, ಉಳಿದ ಪಾರ್ಟ್ ಎಷ್ಟಿದೆ ಅನ್ನೋದನ್ನು ಆ ಚಿತ್ರಗಳನ್ನ ಮೂಲಕ ನಾವು ಬರೆಯೋದನ್ನು ತಿಳ್ಕೊಂಡಿವಿ. ಆ ನಂತರ ಈ ಒಂದು ಫ್ರ್ಯಾಕ್ಷನ್ಸ್ಗಳನ್ನು ಆ್ಯಂಡ್ ರೈಟಿಂಗ್ ದಿ ವರ್ಡ್ಸ್, ಯಾವ ಥರ ಈ ಒಂದು ಫ್ರ್ಯಾಕ್ಷನ್ಸ್ಗಳನ್ನು ನಾವು ಈ ಒಂದು ಅಕ್ಷರ ರೂಪದಲ್ಲಿ ಬರಿಬೋದು ಅನ್ನೋದನ್ನು ಇವತ್ತಿನ ಒಂದು ಕ್ಲಾಸ್ನಲ್ಲಿ ತಿಳ್ಕೊಂಡ್ವಿ. ಸೊ ಇಲ್ಲಿಗೆ ಇವತ್ತಿಗೆ ಈ ಒಂದು ಕ್ಲಾಸನ್ನು ನಾವು ಏನು ಮಾಡೋಣ, ಇದೆಲ್ಲರಿಗೂ ತಮಗೆಲ್ಲರಿಗೂ ಅರ್ಥ ಆಗಿತ್ತು ಅಂತ ನಾನು ತಿಳ್ಕೊಂಡಿದ್ದೇನೆ. ಸೊ ನನ್ನ ವಿಡಿಯೋ ಲೈಕ್ ಆಗಿದ್ರೆ ನಮ್ಮ ಒಂದು ಯೂಟ್ಯೂಬ್ ಚಾನಲ್ಗೆ ತಾವೆಲ್ಲರೂ ಜಾಯ್ನ್ ಆಗಿ ಅಂತ ಕೇಳ್ಕೊಳ್ತಾ ನನ್ನ ಒಂದು ಕ್ಲಾಸನ್ನು ಮುಗಿಸುತ್ತೇನೆ. ಥ್ಯಾಂಕ್ ಯು.